ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಭಾರತೀಯ ಪರಂಪರೆಯಲ್ಲಿ ಗಿಡ ಮರ ಸಸ್ಯಗಳಿಗೆ ವಿಶಿಷ್ಟ ಸ್ಥಾನವಿದೆ. ಇವುಗಳೆಲ್ಲ ವೇದ ಉಪನಿಷತ್ತುಗಳ ಕಾಲದಿಂದಲೂ ಸಹ ಪೂಜ್ಯನೀಯ ಸ್ಥಾನವನ್ನು ಪಡೆದುಕೊಂಡಿವೆ. ನಾವು ಭಾರತೀಯ ನಾಗರಿಕತೆಯ ಇತಿಹಾಸವನ್ನು ಗಮನಿಸುತ್ತಾ ಹೋದರೆ, ದೇವಸ್ಥಾನಗಳು ಹುಟ್ಟುವ ಮೊದಲು ಮರಗಳು ದೇಗುಲಗಳ ಸ್ಥಾನವನ್ನು ತುಂಬಿದ್ದವು. ಇಂದು ನಾವು ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ನೋಡುಗರನ್ನು ಒಂದು ಕ್ಷಣ ನಿಬ್ಬೆರಗಾಗಿಸಿ ಮೂಕ ವಿಸ್ಮಿತರಾಗಿಸುವಂತಹ ತ್ರಿವಳಿ ವೃಕ್ಷಗಳ ಬಗ್ಗೆ ತಿಳಿಸುವವರಿದ್ದೇವೆ. ಅತಿ ಅಪರೂಪ ಎನಿಸುವಂತಹ ಈ ತ್ರಿವಳಿ ವೃಕ್ಷಗಳು ನಮ್ಮ ರಾಜ್ಯದಲ್ಲಿ ಈ ಒಂದು ಸ್ಥಳದಲ್ಲಿ ಬಿಟ್ಟರೆ ಇಡೀ ನಮ್ಮ ಭಾರತ ದೇಶದಲ್ಲಿ ಬೇರೆಲ್ಲೂ ಕಾಣಸಿಗುವುದಿಲ್ಲ. ಅಷ್ಟು ಮಾತ್ರವಲ್ಲದೆ ಈ ವೃಕ್ಷಗಳಿಗೂ ಮತ್ತು ದ್ವಾಪರಯುಗದ ಮಹಾವಿಷ್ಣು ದೇವರ ಅವತಾರವಾದಂತಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರಿಗೂ ನಂಟಿದ್ದು, ಈ ವೃಕ್ಷಗಳನ್ನು ಸಾಕ್ಷಾತ್ ಪ್ರಭು ಶ್ರೀಕೃಷ್ಣ ಪರಮಾತ್ಮರೇ ನೆಟ್ಟಿದ್ದಾರಂತೆ. ಈ ಮೂರು ವೃಕ್ಷಗಳ ಗುಣಗಾನ ಇಲ್ಲಿಗೆ ಮುಗಿಯುವುದಿಲ್ಲ. ಈ ಮರಗಳ ಬುಡದಲ್ಲಿ ಯಾವ ಆಹಾರ ಪದಾರ್ಥಗಳು ಇಟ್ಟರೂ ದೀರ್ಘಕಾಲದವರೆಗೂ ಅವು ಕೆಡುವುದಿಲ್ಲ. ಅಷ್ಟೇ ಏಕೆ, ಶವಗಳೂ ಸಹ ಇಲ್ಲಿ ಕೊಳೆಯುವುದಿಲ್ಲವಂತೆ. ಈ ಮರಗಳ ಕೆಳಗೆ ಶಾಂತವಾಗಿ ತದೇಕ ಚಿತ್ತದಿಂದ ಕುಳಿತು ಮನದಾಳದ ಕೋರಿಕೆಗಳನ್ನು ಹೇಳಿಕೊಂಡರೆ ಎಲ್ಲವೂ ಸಹ ಈಡೇರುತ್ತವೆ. ಏಕೆಂದರೆ ಈ ಮೂರು ವೃಕ್ಷಗಳು ದೈವೀ ವೃಕ್ಷಗಳು. ಈ ಮೂರು ವಿಸ್ಮಯ ಮೂಡಿಸುವಂತಹ ಅದ್ಭುತ ವೃಕ್ಷಗಳನ್ನು ನೋಡಬೇಕಾದರೆ ನೀವು ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿ ಜಿಲ್ಲೆಯ ಸವಣೂರು ಪಟ್ಟಣದ ಕಲ್ಮಠಕ್ಕೆ ತೆರಳಬೇಕು. ಹಾವೇರಿ ಜಿಲ್ಲೆಯ ಸವಣೂರು ಹಿಂದೆ ನವಾಬರಿಂದ ಹೆಚ್ಚು ಕಾಲ ಆಳ್ವಿಕೆಗೆ ಒಳಪಟ್ಟಂತಹ ಪ್ರದೇಶ. ಈಗ ಸವಣೂರು ಹೆಚ್ಚು ಪ್ರಚಲಿತವಾಗಿರುವುದೇ ಕಲ್ಮಠದಲ್ಲಿರುವಂತಹ ಜಗತ್ಪ್ರಸಿದ್ಧ ದೊಡ್ಡ ಹುಣಸೆ ಮರಗಳಿಂದ. ಹಾವೇರಿ ಜಿಲ್ಲೆಯ ಸವಣೂರಿನ ಕಲ್ಮಠದಲ್ಲಿರುವಂತಹ ಈ ಮೂರು ವೃಕ್ಷಗಳನ್ನು ನೋಡಿದಾಗ ಒಂದು ಕ್ಷಣ ತಬ್ಬಿಬ್ಬಾಗದೆ ಇರಲಾಗುವುದಿಲ್ಲ. ಏಕೆಂದರೆ ಈ ವೃಕ್ಷಗಳ ಆಕಾರ ಹಾಗೂ ಗಾತ್ರಗಳೇ ಆ ರೀತಿಯಾಗಿವೆ. ದೂರದಿಂದ ಈ ಮರಗಳನ್ನು ನೋಡಿದಾಗ ದೊಡ್ಡ ಆನೆಗಳು ನಿಂತಿರುವಂತೆ ಭಾಸವಾಗುತ್ತದೆ. ಮರಗಳ ಕಾಂಡದ ತಳ ಉಬ್ಬಿದ ಬಾಟಲಿಯಂತಿದ್ದು ಮೇಲ್ಭಾಗಕ್ಕೆ ಸಾಗಿದಂತೆ ಮೊನಚಾಗುತ್ತಾ ಸಾಗುತ್ತವೆ. ಈ ಮೂರು ಮರಗಳು ತಮ್ಮ ಬೃಹತ್ ಆಕಾರದಿಂದಲೇ ಗಮನ ಸೆಳೆಯುವುದರಿಂದ ಇವುಗಳನ್ನು ರಾಜವೃಕ್ಷ, ದೊಡ್ಡ ಹುಣಸೆ ಮರ ಎಂದೆಲ್ಲ ಕರೆಯಲಾಗುತ್ತದೆ. ಈ ಮರಗಳ ವಯಸ್ಸು ಬರೋಬ್ಬರಿ 4,000 ವರ್ಷಗಳೆಂದು ಅಂದಾಜಿಸಲಾಗುತ್ತದೆ. ಇಂತಹ ಮರಗಳು ನಮ್ಮ ರಾಜ್ಯದಲ್ಲಿ ಮಾತ್ರವಲ್ಲದೆ ಇಡೀ ದೇಶದಲ್ಲಿ ಬೇರೆಲ್ಲೂ ಕಾಣಸಿಗುವುದಿಲ್ಲ. ಏಕೆಂದರೆ ಈ ಮರಗಳ ಮೂಲ ನಮ್ಮ ಭಾರತ ದೇಶವಲ್ಲ, ಬದಲಾಗಿ ಈ ಮರಗಳ ಮೂಲ ದಕ್ಷಿಣ ಆಫ್ರಿಕಾ. ಆಫ್ರಿಕಾ ಮೂಲದ ದೊಡ್ಡ ಹುಣಸೆ ಮರಗಳು ಸವಣೂರಿಗೆ ಹೇಗೆ ಬಂದವು ಎಂಬುದಕ್ಕೆ ಹಲವು ಸಮಜಾಯಿಷಿಗಳಿವೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಈ ಮರಗಳನ್ನು ಸಾಕ್ಷಾತ್ ಪ್ರಭು ಶ್ರೀಕೃಷ್ಣ ಪರಮಾತ್ಮರೇ ಆಫ್ರಿಕಾದಿಂದ ಸವಣೂರಿಗೆ ತಂದು ನೆಟ್ಟಿದ್ದರಂತೆ. ಮತ್ತೊಂದು ಮೂಲದ ಪ್ರಕಾರ ಹಠಯೋಗಿ ಗೋರಖನಾಥರು ಪ್ರಪಂಚ ಪರ್ಯಟನೆಯ ವೇಳೆ ದಕ್ಷಿಣ ಆಫ್ರಿಕಾಕ್ಕೆ ಭೇಟಿ ನೀಡಿದ್ದರು. ಅಲ್ಲಿನಿಂದ ಈ ಹುಣಸೆ ಸಸಿಗಳನ್ನು ಅವರೇ ತಂದು ಸವಣೂರಿನ ಕಲ್ಮಠದಲ್ಲಿ ನೆಟ್ಟರಂತೆ. ಹಾಗಾಗಿಯೇ ಈ ಮರಗಳಿಗೆ ಗೋರಖನಾಥ ವೃಕ್ಷಗಳೆಂದೂ ಸಹ ಕರೆಯಲಾಗುತ್ತದೆ. ಸವಣೂರಿನ ದೊಡ್ಡ ಹುಣಸೆ ಮರಗಳು ಬಾಂಬುಕೇಶಯ ಎಂಬ ಸಸ್ಯ ರಾಶಿಗೆ ಸೇರಿದ್ದು, ಈ ಜಾತಿಯ ಮರಗಳು ಜಗತ್ತಿನಲ್ಲೇ ಬೃಹತ್ ಆಕಾರಕ್ಕೆ ಬೆಳೆಯಬಲ್ಲವಾಗಿವೆ. ಹಾಗಾಗಿಯೇ ಸುಮಾರು 6,000 ವರ್ಷಗಳವರೆಗೂ ಇವು ಬದುಕಬಲ್ಲವು. ಈ ಮೂರು ಮರಗಳ ಸುತ್ತಳತೆ 16-18 ಮೀಟರ್ಗಳಷ್ಟಿದ್ದು ಎತ್ತರ 12-17 ಮೀಟರ್ಗಳಷ್ಟಿವೆ. ವೃಕ್ಷದ ಫಲಗಳು ತೆಂಗಿನಕಾಯಿ ಗಾತ್ರದಲ್ಲಿರುತ್ತವೆ. ರುಚಿಯಲ್ಲಿ ಸಿಹಿ ಹುಳಿಯಾಗಿದ್ದು ದೊಡ್ಡ ಹುಣಸೆ ಎಂದೇ ಪ್ರಚಲಿತವಾಗಿದೆ. ಈ ಮರಗಳಿಂದ ಬಂದಂತಹ ಹುಣಸೆ ಹಣ್ಣನ್ನು 10-15 ವರ್ಷಗಳ ಕಾಲ ಹಾಗೆ ಇಡಬಹುದು. ವೃಕ್ಷದ ಫಲಗಳನ್ನು ಹಲವು ಕಾಯಿಲೆಗಳಿಗೆ ಔಷಧಿಯಾಗಿ ಬಳಸಲಾಗುತ್ತದೆ. ಕಲ್ಮಠದ ಗದ್ದುಗೆಯಲ್ಲಿ ಈಗಲೂ 30 ವರ್ಷಗಳಷ್ಟು ಹಳೆಯದಾದಂತಹ ದೊಡ್ಡ ಹುಣಸೆ ಫಲಗಳು ಪೂಜಿತಗೊಳ್ಳುತ್ತವೆ.
ಮರದ ಎಲೆ, ಬೇರು, ತೊಗಟೆಗಳು ಸಂಪೂರ್ಣ ಔಷಧಯುಕ್ತವಾಗಿವೆ. ಕೆಮ್ಮು, ದಮ್ಮು, ರಕ್ತದೊತ್ತಡ, ಸಕ್ಕರೆ ಕಾಯಿಲೆಗಳಿಗೆ ಔಷಧಿಯಾಗಿ ಸವಣೂರಿನ ದೊಡ್ಡ ಹುಣಸೆ ಹಣ್ಣಿನ ಬೀಜಗಳನ್ನು ಬಳಸಲಾಗುತ್ತದೆ. ಸವಣೂರಿನ ಈ ಮೂರು ಮರಗಳು ದಿವ್ಯ ದೈವಿ ವೃಕ್ಷಗಳು ಎಂಬುದು ಭಕ್ತಾದಿಗಳ ನಂಬಿಕೆ. ಈ ವೃಕ್ಷಗಳ ಕೆಳಗೆ ಕುಳಿತು ನಮ್ಮ ಕಷ್ಟ ಸಮಸ್ಯೆಗಳನ್ನು ಪರಿಹರಿಸುವಂತೆ ಆ ದೇವರಲ್ಲಿ ಕೇಳಿಕೊಂಡರೆ ವೃಕ್ಷಗಳು ನಮ್ಮ ಬೇಡಿಕೆಯನ್ನು ಈಡೇರಿಸುತ್ತವೆ ಎಂಬ ನಂಬಿಕೆಯಿದೆ. ಹಾಗಾಗಿಯೇ ಈ ಮರಗಳು ಸವಣೂರಿನ ಕಲ್ಪವೃಕ್ಷಗಳು ಎಂದು ಪ್ರಸಿದ್ಧಿಯನ್ನು ಪಡೆದಿವೆ. ಮತ್ತೊಂದು ವೈಚಿತ್ರ್ಯವೆಂದರೆ ಸವಣೂರಿನ ದೊಡ್ಡ ಹುಣಸೆ ಮರಗಳ ಕೆಳಗೆ ಅಡುಗೆ ಪದಾರ್ಥಗಳನ್ನಿಟ್ಟರೆ ಅವು ದೀರ್ಘಕಾಲದವರೆಗೂ ಸಹ ಹಳಸುವುದಿಲ್ಲ. ಅಷ್ಟು ಮಾತ್ರವಲ್ಲದೆ ಈ ಮರದ ಕೆಳಗೆ ಮೃತದೇಹವೂ ಸಹ ಕೊಳೆಯುವುದಿಲ್ಲ ಎಂದು ಸಸ್ಯಶಾಸ್ತ್ರಜ್ಞರೇ ಸಂಶೋಧನೆಯನ್ನು ನಡೆಸಿ ಉಲ್ಲೇಖಿಸಿದ್ದಾರೆ. ಔಷಧೀಯ ಗುಣಗಳು ಹಾಗೂ ದೈವಿ ಶಕ್ತಿಗಳೆರಡನ್ನು ಮೈಗೂಡಿಸಿಕೊಂಡಿರುವುದರಿಂದ ಹಲವರು ತಮ್ಮ ಮನೆಗಳಲ್ಲಿ ಸವಣೂರಿನ ದೊಡ್ಡ ಹುಣಸೆ ಮರದ ಫಲಗಳನ್ನು ಪೂಜಿಸುತ್ತಾರೆ. ಈ ಅಪರೂಪದ ವೃಕ್ಷಗಳನ್ನು ನೋಡಲೆಂದೇ ರಾಜ್ಯದ ವಿವಿಧ ಭಾಗಗಳಿಂದಲೂ ಪ್ರವಾಸಿಗರು ಸವಣೂರಿನ ಕಡೆಗೆ ಆಗಮಿಸುತ್ತಾರೆ. ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆಯ ಸವಣೂರು ಪಟ್ಟಣವು ಹಾವೇರಿ ಜಿಲ್ಲಾ ಕೇಂದ್ರದಿಂದ 32 ಕಿಲೋಮೀಟರ್ ಹಾಗೂ ಹುಬ್ಬಳ್ಳಿಯಿಂದ 65 ಕಿಲೋಮೀಟರ್ ದೂರದಲ್ಲಿದ್ದು ಇಲ್ಲಿಗೆ ತೆರಳಲು ಬಸ್ ಸೌಲಭ್ಯ ಉತ್ತಮವಾಗಿದೆ. ಆತ್ಮೀಯರೇ, ನಮ್ಮ ಉತ್ತರ ಕರ್ನಾಟಕ ಭಾಗದ ಹಾವೇರಿ ಜಿಲ್ಲೆಯ ಸವಣೂರಿನ ದೊಡ್ಡ ಹುಣಸೆ ಮರದ ಧಾರ್ಮಿಕ ಮತ್ತು ಔಷಧೀಯ ಮಹತ್ವಗಳನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.